ಕಾರ್ಕಳ ತಾಲೂಕಿನ ಹಿರ್ಗಾನದ ಮಾಸ್ಟರ್ ಕಾರ್ತಿಕ್ ಹಾಡಿರುವ ತುಳುನಾಡಿನ ದೈವ ದೇವರ ಹಾಡೊಂದು ಭಾರೀ ಜನಮನ್ನಣೆಗೆ ಪಾತ್ರವಾಗಿದೆ. ಹುಟ್ಟು ಅಂಗವಿಕಲನಾಗಿದ್ದ ಮಾಸ್ಟರ್ ಕಾರ್ತಿಕ್ ಹಾಡಿರುವಂತಹ ಹಾಡು ಎಲ್ಲರನ್ನ ಮಂತ್ರಮುಗ್ಧಗೊಳಿಸಿದೆ. ಮಾತ್ರವಲ್ಲ, ಅಚ್ಚರಿಯನ್ನ ಉಂಟು ಮಾಡಿದೆ. ಕಾರ್ತಿಕ್ ಕೊರಗಜ್ಜ ದೈವದ ಹಾಗೂ ಇತರ ದೈವದ ಹಾಡುಗಳನ್ನು ಬಾಯ್ಪಾಠ ಮಾಡಿಕೊಂಡು ಹಾಡ್ತಾ ಇದ್ದ ಅನ್ನಲಾಗಿದೆ. ಇದೀಗ ಈತ ಹಾಡಿರುವ ಹಾಡುಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇದೆ. ಕಾರ್ತಿಕ್ನ ಹಾಡನ್ನ ಕೇಳಿರುವಂತಹ ಕಾರ್ಕಳ ತಾಲೂಕು ದೈವಾರಾಧಕರ ಸಂಘದ ಪದಾಧಿಕಾರಿಗಳು ಕಾರ್ಕಳದಲ್ಲಿರುವ ಆತನ ಮನೆಗೆ ತೆರಳಿ ಆತನನ್ನ ಸನ್ಮಾನಿಸುವ ಮೂಲಕ ಅವನ ಕಲೆಯನ್ನ ಗುರುತಿಸಿದ್ದಾರೆ. ಧರ್ಮ ದೈವಾಗೆ ಬಾನುಡೆ ತೆರಿಪು ನರಿಪು ಇಲ್ಲದೆ ಮೂಕೆದ ಸಿರಿತು ಈ ಡೆಂಗಿಯ ಚೌಕೆದ ಬರಿತು ಕಾತೊಂದೆಯ ಪೊಪ್ಪ ಎನ್ನ ಪೊಪ್ಪ ಪೊಪ್ಪ ಎನ್ನ ಪೊಪ್ಪ ಪೊಪ್ಪ ಎನ್ನ ಪೊಪ್ಪ ಪೊಪ್ಪ ಎನ್ನ ಪೊಪ್ಪ ಅಂಬರ ಸೀತೆ ಮನ ಕಾಣಬಲ್ಲೆನಿ ಒಂದು ದಿನ ಕಡಲನು ಸೇರಬಲ್ಲೆನಿ ಒಂದು ದಿನ ಕಾಣದ ಕಡಲಿಗೆ